ಕೇವಲ ಸೋಂಕಿತರ ಸಂಖ್ಯೆ ಅಲ್ಲ, ಹಾಸ್ಪಿಟಲೈಸೇಷನ್ ಆಗಲಿ ICU ಆಗಲಿ ಜಾಸ್ತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತೀವಿ ಸರ್. ಈಗ ಪ್ರಮುಖವಾಗಿ ಯಾಕೆಂದ್ರೆ ಪಾಸಿಟಿವಿಟಿ ಜಾಸ್ತಿ ಆಗೋದು ಮಾತ್ರ ನಮಗೇನು ಆತಂಕ ಆಗೋದಿಲ್ಲ. ಬಹಳ ಸಾಧಾರಣವಾಗಿ ಬಂದು ಹೋದ್ರೆ ಜಸ್ಟ್ ಲೈಕ್ ಎನಿ ಅದರ್ ಇನ್ಫೆಕ್ಷನ್, ಅವಾಗ ಖಂಡಿತವಾಗಿಯೂ ನಮ್ಮ ಸಿಸ್ಟಮ್ ಮೇಲೆ ನಮ್ಮ ವ್ಯವಸ್ಥೆ ಮೇಲೆ ಏನು ದೊಡ್ಡ ನಾವು ಪೂರ್ಣ ಪ್ರಮಾಣದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈ ರಾಜ್ಯದಲ್ಲಿ ಕೊಡೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮಗಳನ್ನು ತೆಗೆದುಕೋಬೇಕು, ನಿರ್ದಿಷ್ಟವಾದಂಥ ಕ್ರಮಗಳನ್ನು ತೆಗೆದುಕೊ ಅನ್ನೋದು ಮೊದಲನೇ. ಎರಡನೇದು, ಈಗ ನಿನ್ನೆ ನಿಮ್ಗೆ ಹೇಳ್ತಾ ಇರಬೇಕಾದ್ರೆ 10-12 ದೇಶ ಇತ್ತು, ಇವತ್ತು 18 ದೇಶಕ್ಕೆ ಬಂದಿದೆ, 18 ದೇಶದಲ್ಲಿ ಪತ್ತೆ ಆಗಿದೆ. ಹಾಗಾಗಿ ಬಾರ್ಡರ್ಸಲ್ಲಿ ಕೂಡ ಯಾವ ರೀತಿ ನಾವು ಕ್ರಮ ತಗೋಬೇಕಾಗ್ತದೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೇರಳ ಗಡಿಭಾಗದಲ್ಲಿ ಮತ್ತಷ್ಟು ಎಚ್ಚರಿಕೆಯನ್ನು ಇಟ್ಕೋಬೇಕು, ಜಾಗ್ರತೆಯನ್ನು ಮೂಡಿಸಬೇಕು ಅಂತ ಕೂಡ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ವಿಷಯಗಳನ್ನು ಕೂಡ ಸವಿಸ್ತಾರವಾಗಿ ನಾವು ಚರ್ಚೆ ಮಾಡೋದ್ರ ಜೊತೆಗೆ TAC ಕಮಿಟಿ ಕೂಡ ಬರ್ತದೆ. ಬಹಳ ಆತಂಕ ಪಡುವಂಥದ್ದು ಏನಿಲ್ಲ, ಆದರೆ ಅದರ ತೀವ್ರತೆ ಎಷ್ಟು ಮಾತ್ರ ಇದೆ ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟಂಥ ತಜ್ಞರನ್ನು ಕೂಡ ಇವತ್ತು ಕರೆಸಿದ್ದೀವಿ, ಅವ್ರ ಜೊತೆಯಲ್ಲಿ ಕೂಡ ಇವತ್ತು ಬಹಳ ದೀರ್ಘವಾಗಿ ಚರ್ಚೆ ಮಾಡುತ್ತಿದ್ದಾರೆ. ಪ್ರಮುಖವಾಗಿ ಮೂರು ವಿಚಾರಗಳು, ಒಂದು ಬೆಳಗಾವಿ ಅಧಿವೇಶನ, ಎರಡು ಕ್ರಿಸ್ಮಸ್ ಆಚರಣೆ, ಮೂರು ಹೊಸ ವರ್ಷದ ಆಚರಣೆ, ಇವುಗಳ ಮೇಲೆ ಯಾರು ಪ್ರಭಾವ ಬೀರ್ಬೋದಾ, ಇದ್ರ ಬಗ್ಗೆ ಎಲ್ಲ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರೋದು ಯಾವಾಗ ಅವರು ಬಂದು ಇಳಿದಾಗ ಯಾವ ರೀತಿ ನಾವು ನೆಗೆಟಿವ್ ಬಂದಮೇಲೆ ಕ್ವಾರಂಟೈನ್ ಎಷ್ಟು ದಿನ ಇರಬೇಕು, ಮತ್ತು ಪಾಸಿಟಿವ್ ಬಂದಾಗ ಯಾವ ರೀತಿ ಇರಬೇಕು, ಕ್ವಾರಂಟೈನು ಮನೆಗಳಲ್ಲಿ ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಆದರೆ ಅದು ಯಾವ ರೀತಿ ಇರಬೇಕು ಅಂತೇಳಿ ಸಾಂಸ್ಕೃತಿಕ ಕ್ವಾರಂಟೈನ್ ಕೂಡ ಆಗಬೇಕು ಅಂತೇಳಿ ಸಲಹೆಗಳಿದೆ, ಅದು ಅದರ ಸಾಧಕ ಬಾಧಕಗಳನ್ನು ಕೂಡ ನಾವು, ಆದರೆ ವಿಶ್ವ ಆರೋಗ್ಯ ಸಂಸ್ಥೆಯವರು ಅಧಿಕೃತವಾಗಿ ವರದಿಯನ್ನು ಇನ್ನೂ ಕೂಡ ಕೊಟ್ಟಿಲ್ಲ, 1 ತಾರೀಕು ನಂತರ ಕೊಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ 1-2 ಯಾವಾಗ ಬರುತ್ತೆ ಅದನ್ನು ನೋಡಿಕೊಂಡು ನಮ್ಮ ಚಟುವಟಿಕೆಗಳ ಮೇಲೆ ನಾವೇನಾದರೂ ಕ್ರಮ ತಗೋಬೇಕು ಬೇಡ. ಅಲ್ಲಿವರೆಗೂ ಕೂಡ ಯಾವುದೇ ಚಟುವಟಿಕೆಗಳು ಈಗ ನಿರಂತರವಾಗಿ ನಡೀತಾ ಹೋಗ್ತಾ ಇದೆ, ಅದು ಅಬಾಧಿತವಾಗಿರಬೇಕು.